ನಮಸ್ಕಾರ, ನನ್ನ ಹೆಸರು ಅರುಣಾ ಜಿಯರ್. ನಾನು ಕೃಷಿ ವಿಜ್ಞಾನ ಕೇಂದ್ರ ಚಿಂತಾಮಣಿಯಲ್ಲಿ ತಾಂತ್ರಿಕ ಅಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಈ ದಿನ ನಾನು ಈ ಕರಕುಶಲ ವಸ್ತುಗಳು ಅಂದ್ರೆ ಈ ರೇಷ್ಮೆ ಗೂಡಿನಲ್ಲಿ ಕರಕುಶಲ ವಸ್ತುಗಳನ್ನು ತಯಾರಿಸುವ ಮೂಲಕ ಉದ್ದಿಮೆಗಾರಿಕೆಯ ಅಭಿವೃದ್ಧಿ ಕಾರ್ಯಕ್ರಮದ ಬಗ್ಗೆ ಮಾತಾಡಲಿದ್ದೇನೆ. ನಾವು ಏನು ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಈ ಸೆಲ್ಫ್ ಹೆಲ್ಪ್ ಗ್ರೂಪ್ ಅಂದ್ರೆ ಸ್ವಸಹಾಯ ಸಂಘದ ಮಹಿಳೆಯರಿಗೆ ಆದಾಯ ವನ್ನು ಹೆಚ್ಚಿಸುವ ಸಲುವಾಗಿ ಒಂದು ಈ ಉದ್ದಿಮೆಗಾರಿಕೆಯನ್ನು ಅಭಿವೃದ್ಧಿಪಡಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತೀವಿ ಎಲ್ಲ ವರ್ಷನೂ. ಅದೇ ರೀತಿಯಲ್ಲಿ ಈ ವರ್ಷನೂ ಸಹ ಮಾಡಿ ನಾವು ಈ ಏನು ಸಂಘದವರನ್ನ ರಿಜಿಸ್ಟರ್ ಮಾಡಿಸಿ ಅವರಿಗೆ ಈ ಸೌಲಭ್ಯವನ್ನು ಕಲ್ಪಿಸಿಕೊಟ್ಟಿರ್ತೀವಿ. ಈ ಕೊರೆದ ಗೂಡುಗಳು ಅಂದ್ರೆ ಈ ರೇಷ್ಮೆ ಗೂಡುಗಳು ನಮ್ಮ ಬೀಜೋತ್ಪಾದನಾ ಕೇಂದ್ರಗಳಲ್ಲಿ ಇದು ಉಪ ಉತ್ಪನ್ನ ಆಗಿರುತ್ತೆ. ಈ ತರ ಕೊರೆದ ಗೂಡುಗಳನ್ನ ಏನ್ ಮಾಡ್ತಾರೆ, ಅದರಲ್ಲಿರೋ ಕೋಶನ ತೆಗೆದ್ಬಿಡ್ತಾರೆ, ಅದನ್ನ ಬೀಜೋತ್ಪಾದನೆಗೆ ಅವರು ಅದನ್ನ ಉಪಯೋಗಿಸ್ಕೊಳ್ತಾರೆ. ಇದು ಉಪ ಉತ್ಪನ್ನ ಆಗಿರುತ್ತೆ. ಈ ಗೂಡುಗಳನ್ನ ನಾವು ಖರೀದಿ ಮಾಡಿ ತಗೊಂಡ್ ಬಂದು ಇದು ಮುಖ್ಯವಾದ ಪರಿಕರ ಆಗಿರುತ್ತೆ ಈ ಕಾರ್ಯಕ್ರಮಕ್ಕೆ. ಇದನ್ನ ನಾವು ಖರೀದಿ ಮಾಡಿ ತಂದು ಇದನ್ನ ಮೊದಲನೇದಾಗಿ ಸ್ವಚ್ಛತೆ ಮಾಡಬೇಕು. ಸ್ವಚ್ಛ ಮಾಡಿ ಅದರಲ್ಲಿರೋ ಮೇಲೆ ಈ ತರ ಎಳೆಗಳು ಬಂದ್ಬಿಟ್ಟಿರುತ್ತೆ, ಅದನ್ನೆಲ್ಲ ಕ್ಲೀನ್ ಮಾಡಿ ಈ ತರ ಕಪ್ಪಗಾಗ್ಬಿಟ್ಟಿರುತ್ತೆ. ಏನು ಈ ಕೋಶ ಎಲ್ಲ ಸತ್ತೋಗಿರೋ ಗೂಡುಗಳಲ್ಲಿ ಈ ತರ ಕಪ್ಪಗಾಗಿರುತ್ತೆ, ಅದನ್ನೆಲ್ಲ ನಾವು ಸ್ವಚ್ಛತೆ ಮಾಡಿ ಅದಕ್ಕೆ ಈ ತರ ಕಲರ್ ಮಾಡ್ತೀವಿ. ಈ ತರ ಏನು ನಿಮ್ಗೆ ಕಾಣಿಸ್ತಾ ಇದೆ, ಈ ಗೂಡುಗಳಿಗೆ ಈ ತರ ವಿನ್ಯಾಸವಾದ ವಿವಿಧವಾದ ಒಂದು ಬಣ್ಣವನ್ನ ಕೊಡ್ತೀವಿ. ಏನು ಈ ರೇಷ್ಮೆ ಸೀರೆಗೆ ನಾವು ಹಾಕ್ತೀವಿ ಆ ಬಣ್ಣಗಳನ್ನ ಅದಕ್ಕೆ ಹಾಕ್ಬಿಟ್ಟು ವಿನ್ಯಾಸವಾಗಿ ಕತ್ತರಿಸೋದನ್ನ ಅವರಿಗೆ ತರಬೇತಿ ಕೊಡ್ತೀವಿ. ಈ ತರ ವಿವಿಧವಾಗಿ ರೋಸ್ ಹೂಗಳು ಮತ್ತೆ ಸೇವಂತಿಗೆ ಹೂಗಳು ಈ ತರ ಬರುತ್ತಲ್ಲ, ಈ ತರ ಸೇವಂತಿಗೆ ಹೂ ತರದ್ದು ಈ ತರ ವಿವಿಧವಾದ ವಿನ್ಯಾಸದಲ್ಲಿ ಕತ್ತರಿಸೋದನ್ನ ಅವರಿಗೆ ತರಬೇತಿ ನೀಡ್ತೀವಿ. ಅದಲ್ಲದೆ ಈ ತರ ಹಾರಗಳು, ಇದು ನೋಡಿದ್ರೆ ಇದು VIPಗಳಿಗೆ ಹಾಕೋ ಹಾರ, ಇದು ಬಂದು ಇವಾಗ ಹೆಣ್ಣು ಗಂಡಿಗೆ ರಿಸೆಪ್ಷನ್ ಅಲ್ಲಿ ಹಾಕುವಂತ ಹಾರ. ಅದೇ ರೀತಿಯಲ್ಲಿ ವಿವಿಧ ಇದು ಬಂದು ಕಾರ್ಯಕ್ರಮಗಳಲ್ಲಿ ಗೆಸ್ಟ್ಗಳಿಗೆ ಹಾಕುವಂತ ಹಾರಗಳು. ಈ ತರ ಹೂಗುಚ್ಛಗಳು, ಈ ಹೂಗುಚ್ಛಗಳು ಬಂದಿರುವಂತ ಗೆಸ್ಟ್ಗಳಿಗೆ ಇದನ್ನ ನಾವು ಕೊಡೋದಕ್ಕೋಸ್ಕರ ಈ ತರ ಮಾಡಿ ಅವ್ರಿಗೆ ಮಾರಾಟ ಮಾಡಕ್ಕೆ ಕೊಟ್ರೆ ಅವ್ರಿಗೆ ಆದಾಯ ಹೆಚ್ಚಾಗುತ್ತೆ ಅನ್ನೋ ಒಂದು ಸಲುವಾಗಿ ಈ ಕಾರ್ಯಕ್ರಮನ ನಾವು ಮಾಡ್ತಾ ಇದ್ದೀವಿ.